Hi, welcome to all to CAD NEST YouTube channel. Nanu Rajani, last session alli nan nimge capital gain andre eno annodanna helidde. Ivattina session alli nanu short term capital loss anna yav tara calculate martare, yav tara situation alli short term capital loss barutte annodanna ond example mulaka heltini. So nan tagondiro example yadu andre Mr. Z purchased 1000 equity share for rupees 10 each. For rupees 10,000 and sold it before 1 year for rupees 9 each. So what is his capital gain? Anta helidare. So ee example mulaka en madidare Mr. Z annoru 1000 equity shares anna market alli share market alli ondakke 10 rupay kottu tagondiddare 10,000 ge 10,000 ke ಮತ್ತೆ ಅದನ್ನ ಒಂದು ವರ್ಷದೊಳಗಡೆ ಸೇಲ್ ಮಾಡಿಬಿಟ್ಟಿದ್ದಾರೆ ಮಾರ್ಕೆಟ್ ಪ್ರೈಸ್ ಬಿದ್ದೋಗ್ಬಿಟ್ಟಿದೆ 9 ರುಪೀಸ್ಗೆ ಸೇಲ್ ಮಾಡಿಬಿಟ್ಟಿದ್ದಾರೆ ಸೊ ಹಾಗಾದರೆ ಅವರ ಕ್ಯಾಪಿಟಲ್ ಗೇನ್ ಅಥವಾ ಕ್ಯಾಪಿಟಲ್ ಲಾಸ್ ಎಷ್ಟು ಅಂತ ನಾವೀಗ ಕ್ಯಾಲ್ಕುಲೇಟ್ ಮಾಡಬೇಕು ಇಲ್ಲಿರೋ ಕ್ಯಾಪಿಟಲ್ ಅಸೆಟ್ ಯಾವುದು ಆಲ್ರೆಡಿ ಹೇಳಿದಾಗೆ ಈಕ್ವಿಟಿ ಶೇರ್ಸು ಸೊ ಪರ್ಚೇಸಿಂಗ್ ಪ್ರೈಸ್ ಬಂದು 10,000 ಹೇಗೆ ಅಂತಂದರೆ 1,000 ಈಕ್ವಿಟಿ ಶೇರ್ಸು ಇಂಟು 10 ಮಾಡಿದಾಗ 10,000 ಬಂತು ಸೊ ಸೆಲ್ಲಿಂಗ್ ಪ್ರೈಸ್ ಬಂದು 9,000 ಹೇಗೆ ಅಂತಂದರೆ ಅವರು ಎಲ್ಲ ಈಕ್ವಿಟಿ ಶೇರನ್ನು ಒಂದಕ್ಕೆ 9 ರುಪೀಸ್ನಲ್ಲಿ ಸೇಲ್ ಮಾಡಿಬಿಟ್ಟಿದ್ದಾರೆ ಸೊ 1,000 ಇಂಟು 9 ಮಾಡಿದಾಗ 9,000 ಬರುತ್ತೆ ಆ್ಯಂಡ್ ಇದನ್ನು ಒಂದು ವರ್ಷದೊಳಗಡೆ ಸೇಲ್ ಮಾಡಿದ್ದಾರೆ ಸೋಲ್ಡ್ ಬಿಫೋರ್ 1 ಇಯರ್ ಸೊ ಇಲ್ಲಿ ಗೇನ್ ಆದರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಲಾಸ್ ಆದರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್ ಬರುತ್ತೆ ಸೊ ಇವ್ರಿಗೆ ಬಂದದ್ದು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸು ಏನಕ್ಕೆ ಅಂತಂದರೆ ನಮ್ಮ ಪರ್ಚೇಸಿಂಗ್ ಪ್ರೈಸು ಅಂದರೆ ಇಲ್ಲಿನ ಪರ್ಚೇಸಿಂಗ್ ಪ್ರೈಸು ಸೆಲ್ಲಿಂಗ್ ಪ್ರೈಸ್ಗಿಂತ ಜಾಸ್ತಿ ಇದೆ 1,000 ಸೊ ದಟ್ ಈಸ್ ಕ್ಯಾಪಿಟಲ್ ಲಾಸ್ ಅಂದರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್ ಆಗಿದೆ 1,000 ಸೊ ಇವತ್ತಿನ ಸೆಷನಲ್ಲಿ ನಾನು ನಿಮಗೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್ನ ಯಾವ ಥರ ಕ್ಯಾಲ್ಕುಲೇಟ್ ಮಾಡೋದು ಇಫ್ ಇನ್ ಕೇಸಲ್ಲಿ ಈಕ್ವಿಟಿ ಶೇರ್ಸ್ಗೆ ಅನ್ನೋದನ್ನು ಹೇಳಿದ್ದೀನಿ ಈ ಸೆಷನ್ ನಿಮಗೆ ಇಷ್ಟ ಆಗಿ ತಿಳ್ಕೊತೀನಿ ಇಷ್ಟ ಆಗಿರೋ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಇನ್ನು ನಮ್ಮ ಕ್ಯಾಡ್ ನೆಸ್ಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು ಟು ಆಲ್ ಹ್ಯಾವ್ ಎ ನೈಸ್ ಡೇ ಬೈ ಬಾಯ್